ಸೂಪರ್ ಸಿಂಗರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಫ್ಯಾಮಿಲಿ ಸ್ಟಾರ್, ಪವರ್ಡ್ ಬೈ ಸಂತೋಷ್ ರೈಸ್ ಮಿಲ್ಸ್ ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯಿಲ್ಡ್ ರೈಸ್ ಸಹ ಪ್ರಾಯೋಜಕರು. ಹಲೋ, ಹಾಯ್, ನಮಸ್ಕಾರ. ನಮ್ಮ ಟಿವಿ ಒಂದು ಪುನಃಚಿತಿ ಅನ್ನಕಲು ಅಕ್ಕನಕಲು ಅಜ್ಜಾಜಿ ನಕಲು ಆಮೇಲೆ ತೆಲದಕ್ಕೆ ಇಮಿ ತೆಲದಕ್ಕೆ ಬರೀ ತೆಲದಕ್ಕೆ ಒಣಸಾಯನಕಲು ಒಣಸಾಯಪ್ಪನಕಲು ಉದ್ದದಕ್ಕೆ ಕುದ್ಯದಕ್ಕೆ ತೋರದಕ್ಕೆ ಸಬ್ರದಕ್ಕೆ ಮಾತೇನಲ್ಲ, ಈ ಒಂದು ಕಾರ್ಯಕ್ರಮ ಆತ್ಮೀಯವಾದ ಸ್ವಾಗತ ಮಂದೊಂದಲ್ಲೇ ನಿಂತಿರೋ ನಿಪುಣರೇ, ಕುಳಿತಿರೋ ಕುಶಲರೇ, ಅತ್ತ ಇತ್ತ ಚಲಿಸುತ್ತಿರ ಮಹನೀಯರೇ, ಮಹಿಳೆಯರೇ, ಇತ್ತ ಕಡೆ ಚಿತ್ತ ಬಿಟ್ಟು ಕೇಳಿರಿ. ಇದು ನಮ್ಮ ಟಿವಿ ಸನ್ ಪ್ರೀಮಿಯಂ ರಿಪೇರ್ ಸನ್ಫ್ಲೋರ್ ಆಯಿಲ್ ಸೂಪರ್ ಸಿಂಗರ್ ಸೀಸನ್ 3 ಪವರ್ಡ್ ಬೈ ಸಂತೋಷ್ ಟು ಸ್ಟಾರ್ ರೈಸ್ ಭದ್ರಾವತಿ. ಸಂಗೀತ ಲೋಕದ ದಿಗ್ಗಜ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಈ ಒಂದು ಸುತ್ತಿನಲ್ಲಿ ಸ್ಟುಡಿಯೋ ರೌಂಡ್ನಲ್ಲಿ ನಮ್ಮ ಸ್ಪರ್ಧಿಗಳು ಯಾವ ರೀತಿ ಹಾಡಿದ್ದಾರೆ ಎನ್ನುವಂಥದ್ದನ್ನು ನೋಡುವಂತಹ ಹೊತ್ತು. ಹಾಗಾಗಿ ಈ ಒಂದು ವೇದಿಕೆಯಲ್ಲಿ ಅದ್ಭುತವಾದಂಥ ಪ್ರದರ್ಶನವನ್ನು ನೀಡಿ ಇದೀಗ ಸ್ಟುಡಿಯೋ ರೌಂಡಲ್ಲಿ ಈ ಸಂಚಿಕೆಯಲ್ಲಿ ಭಾಗವಹಿಸೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆರ್ ಕೆ ಪಲ್ಲವಿ.
ಪಲ್ಲವಿ ಆರ್ ಕೆ ಅವರ ಪಲ್ಲವಿ ಚರಣ ಯಾವ ರೀತಿ ಖುಷಿ ಆಯಿತು ನಿಮಗೆ? ಇಷ್ಟ ಆಯ್ತಾ? ತುಂಬ ಇಷ್ಟ ಆಗಿದಾ? ಅಷ್ಟೇ ಅಷ್ಟೇ, ಇನ್ನೂ ಖುಷಿ ಆಯ್ತಾ? ಖುಷಿ. ವಾವ್, ನೀವು ಹಾಡಿರುವಂತಹ ಹಾಡು ನಮ್ಮ ತೀರ್ಪುಗಾರರಿಗೆ ಎಷ್ಟು ಖುಷಿ ಆಯಿತು ಎನ್ನುವಂಥದ್ದನ್ನು ಕೇಳುವಂತ ಹೊತ್ತು. ಹಾಗಾಗಿ ನಾವು ಡೈರೆಕ್ಟಾಗಿ ನಮ್ಮ ಪ್ರೀತಿಯ ಗುರುಜಿ ಜೊತೆ ಕೇಳೋಣ. ಗುರುಜಿ, ಈ ಒಂದು ಹಾಡು ಪಲ್ಲವಿಯವರ ಹಾಡು ನಿಮಗೆ ಎಷ್ಟು ಇಷ್ಟ ಆಯಿತು ಸರ್? ಯಾ ಪಲ್ಲವಿ, ಹಲೋ ಸರ್. ಹಾಡು ಚೆನ್ನಾಗಿತ್ತು, ನೋ ಡೌಟ್ ಪಲ್ಲವಿ. ಓಕೆ, ಇಲ್ಲದೆ ಫೈನಲ್ ಚೆನ್ನಾಗಿ ಇಲ್ಲಿ ತನಕ ಬರಲ್ಲ. ಹಾಡು ಚೆನ್ನಾಗಿತ್ತು. ಎಸ್, ಥ್ಯಾಂಕ್ ಯು ಗುರುಜಿ. ಚೆನ್ನಾಗಿ ಹಾಡಿದರು, ಸ್ವಲ್ಪ ಬೆವರು ಜಾಸ್ತಿ ಬರ್ತಾ ಇದೆ ಪಲ್ಲವಿಯವರೇ. ಈಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗುರುಗಳು ವಿ ಮನೋಹರ್ ಸರ್. ಪಲ್ಲವಿ, ಹಲೋ ಸರ್. ಕೆಲವು ಗಮಕಗಳು ಇನ್ನು ಜಾನಕಿಯಮ್ಮ ಏನು ಹಾಡಿದಾರ ಅದೇ ಬರಲಿಲ್ಲ, ಅದನ್ನು ಇನ್ನೊಂದು ಚೂರು ಸೂಕ್ಷ್ಮವನ್ನು ಗಮನಿಸ್ಬೇಕಮ್ಮ. ಓಕೆನಾ? ಗಾಡ್ ಬ್ಲೆಸ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಗುರುಗಳೇ. ಇನ್ನು ಹೆಡ್ ಮಾಸ್ಟರ್ ಹತ್ರ ಹೋಗಬೇಕು. ಈಗ ಹೆಡ್ ಮಾಸ್ಟರ್ ರೆಡಿ ಆಗಿದ್ದಾರೆ. ರಾಜಗೋಪಾಲ್ ಸರ್. ನಾನು ಯಾವಾಗ ಹೆಡ್ ಮಾಸ್ಟರ್ ಆಗ ಹೆಡ್ ಮಾಸ್ಟರ್ ಅವರ ಆ ಒಂದು ವಾಯ್ಸಲ್ಲೇ ಇದೆ. ನಾವು ಯಾವಾಗಲೂ ಸ್ಕೂಲಲ್ಲಿರುವಾಗ ಹೆಡ್ ಮಾಸ್ಟರ್ ವಾಯ್ಸ್ ಕೇಳಿದಾಗ ನಿಮ್ಮ ವಾಯ್ಸ್ ಕೇಳಿದ್ರು. ಅಷ್ಟು ವಯಸ್ಸಾಗಲ ನನಗೆ. ನಾನು ಇನ್ನು 21. ಓಕೆ ಓಕೆ. ಪಲ್ಲವಿ ಚೆನ್ನಾಗಿತ್ತು. ಫಸ್ಟ್ ಕನ್ನಡದಲ್ಲಿ ಆಲಾಪ್ ಇದೆಯಲ್ಲ, ಅದು ಅಷ್ಟು ಚೆನ್ನಾಗಿ ಬಂದಿಲ್ಲ. ನೈಟಾಗಿ ಬರಬೇಕಾಗಿತ್ತು, ಅದೊಂದು ಸ್ವಲ್ಪ ಬರಬೇಕಾಗಿತ್ತು. ಸೆಕೆಂಡ್ ಚರಣ, ಓವರಾಲ್ ಸೆಕೆಂಡ್ ಚರಣ ತುಂಬ ಚೆನ್ನಾಗಿತ್ತು. ಫಸ್ಟ್ ಚರಣ ಅಲ್ಲಿ ಇಲ್ಲಿ ಸ್ವಲ್ಪ ಗ್ಲಿಚಸ್ ಇತ್ತು. ಆಮೇಲೆ ಸೆಕೆಂಡ್ ಚರಣ ನಂತರ ಕೆಲವು ಸಣ್ಣ ಇಂಪ್ರೋವೈಸೇಷನ್ ಎಲ್ಲ ಮಾಡಿ ಇನ್ನೋವೇಷನ್, ದಟ್ ವಾಸ್ ವೆರಿ ಗುಡ್. ತುಂಬ ಚೆನ್ನಾಗಿತ್ತು, ಕಾಂಪ್ಲಿಮೆಂಟ್ ಟು ದ ಸಾಂಗ್. ಅದು ಓವರಾಲ್ ಚೆನ್ನಾಗಿತ್ತು. ಬಟ್ ಕೀಪ್ ಇನ್ ಮೈಂಡ್, ಗಿವ್ ದ ಕ್ರೆಡಿಟ್ ಟು ಮ್ಯೂಸಿಕ್ ಡೈರೆಕ್ಟರ್, ಕಂಪೋಸರ್ಸ್, ಲಿರಿಸಿಸ್, ಬಿಕಾಸ್ ಅವರಿಲ್ಲದೆ ಹಾಡು ಹುಟ್ಟೋದಿಲ್ಲ. ಸೊ ಜಸ್ಟ್ ಕೀಪ್ ಇನ್ ಮೈಂಡ್ ಆಲ್ ದೋಸ್ ಥಿಂಗ್ಸ್. ಓಕೆ, ಆಲ್ ದ ಬೆಸ್ಟ್. ಥ್ಯಾಂಕ್ ಯು ಸರ್. ಮಣಿಕಾಂತ್ ಕದ್ರಿ ಸರ್. ಚೆನ್ನಾಗಿತ್ತು ಹಾಡು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆಲಾಪ್ಗಳು ಸ್ವಲ್ಪ ಮನೋಹರ್ ಸರ್ ಹೇಳ್ದಂಗೆ ಎಕ್ಸ್ಪೆಕ್ಟೆಡ್ ನೋಟಿಗೆ ಹೋಗಿಲ್ಲ. ಯಾಕಂದರೆ ಒಂದು ಚೆನ್ನಾಗಿರೋ ವಾಯ್ಸ್ ಕೇಳಿದಾಗ ನಾವು ಅದನ್ನು ಇನ್ನೂ ಹುಡುಕ್ತೀವಿ, ಅಯ್ಯೋ ಇಲ್ಲಿ ತಪ್ತಾರಾ ಇಲ್ಲಿ ತಪ್ತಾರಾ ಅಂತ ಹೇಳಿ. ಸೊ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ. ಆವಾಗ ಒಂದು ಪರ್ಟಿಕ್ಯುಲರ್ ನೋಟಿಗೆ ರೀಚ್ ಆಗದಿದ್ದರೆ ಅಯ್ಯೋ ಅಂತ ಅನಿಸುತ್ತೆ. ಹಾಗೆ ಪ್ರಾಕ್ಟೀಸ್ ವೆಲ್ ಆ್ಯಂಡ್ ದಿಸ್ ಇಸ್ ಅ ಸ್ಟುಡಿಯೋ ರೌಂಡ್ ಅಲ್ವಾ. ಸೊ ಸ್ಟುಡಿಯೋದಲ್ಲಿ ಹಾಡೋದಕ್ಕೂ ಲೈವಲ್ಲಿ ಹಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಯು ವಿಲ್ ನೋ ಇನ್ ಯುವರ್ ಫ್ಯೂಚರ್ ಹೇಗೆ ಏನು ಅಂತ. ಸೊ ಆಲ್ ದ ಬೆಸ್ಟ್ ಆ್ಯಂಡ್ ಗುಡ್ ಲಕ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಮಣಿಕಾಂತ್ ಸರ್. ಇಷ್ಟೆಲ್ಲ ನಮ್ಮ ಸಂಗೀತ ಲೋಕದ ದಿಗ್ಗಜರು, ತೀರ್ಪುಗಾರರು. ಥ್ಯಾಂಕ್ ಯು ಪಲ್ಲವಿ. ದೇವರು ಚೆನ್ನಾಗಿಟ್ಟಿರಲಿ ನಿಮ್ಮನ್ನು. ಒಳ್ಳೊಳ್ಳೆ ಕಮೆಂಟ್ಸ್ಗಳು ಚೆನ್ನಾಗಿ ಸಿಕ್ಕಿದೆಯಲ್ವ? ಅಷ್ಟು ಖುಷಿ ಪಡ್ತಾ ಇರಿ, ನಗ್ನಗ್ತಾ ಇರಿ. ನಿಮ್ಮ ಆ ಮುಖದಲ್ಲಿ ಆ ನಗುವೇ ಚೆನ್ನಾಗಿರುತ್ತೆ ನೋಡಿ. ನನ್ನ ಮುಖದಲ್ಲಿ ನೋಡಿ, ವಿ ಮನೋಹರ್ ಸರ್ ಮುಖದಲ್ಲಿ ಅದರಲ್ಲೇ ನಗು ಇದ್ರೇ ಅದೊಂದು ಲಕ್ಷಣ ಬೇರೆ ನೋಡಿ. ಹಂಗೆ ನಗ್ನಗ್ತಾ ಇರಿ. ಓಕೆ, ಥ್ಯಾಂಕ್ ಯು, ಆಲ್ ದಿ ಬೆಸ್ಟ್. ಈ ಒಂದು ಸಂಚಿಕೆಯ ಸ್ಟುಡಿಯೋ ರೌಂಡ್ನಲ್ಲಿ ಹಾಡುವಂತಹ ಮುಂದಿನ ಗಾಯಕಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಧಾರಿಣಿ ಆನ್ ಸ್ಟೇಜ್. ಗುರು ಚರಣ ಶಿಷ್ಯ ದರಾ
ಎಸ್ ಆ್ಯಕ್ಚುಲಿ ಐ ರಿಯಲಿ ಎಂಜಾಯ್ಡ್ ವೆನ್ ಐ ಲಿಸ್ನಿಂಗ್ ಯುವರ್ ಸಾಂಗ್. ಸೊ ಹವ ಯು ಧಾರಿಣಿ? ಯಾ ಐ ಆಮ್ ಫೈನ್. ಆ್ಯಕ್ಚುಲಿ ಮೈಂಡ್ ಬ್ಲೋಯಿಂಗ್, ಐ ಕಾಂಟ್ ಎಕ್ಸ್ಪ್ರೆಸ್ ಮೈ ಸೆಲ್ಫ್. ವಿಲ್ ಆಸ್ಕ್ ವಿತ್ ಅವರ್ ಜಡ್ಜಸ್. ಓವರ್ ಟು ಜಡ್ಜಸ್. ಆತೆ ಬರ್ಕೊಂಡು ಮಣಿಕಾಂತ್ ಕದ್ರಿ ಸರ್. ಮಂಜು ಜಿ, ಹವ ಯು? ಎಸ್, ವು ಆರ್ ಗ್ಯಾದರ್ಡ್ ಇಯರ್ ಇನ್ ದಿಸ್ ಬ್ಯೂಟಿಫುಲ್ ಪ್ರೋಗ್ರಾಮ್. Yes. What did you have for lunch? Was it a large spread of buffet kept right in front of you with all the green salads and... No, no, chicken. Korda sukka, you mean? Korda sukkas. Our Tulu Nadu food. You're, yes. In Kundapura, you're eating korda sukka? No, I'm vegetarian. Wow. She is vegetarian. Very good. Yes. I'm Shukrara vegetarian. Sudharini. ನಮಸ್ತೆ ಸರ್. ನಮಸ್ತೆ. ನಮಸ್ತೆ. ಗುರುಗಳು? ಚೇತನ್ ಆಚಾರ್ಯ ಅಂತ ಉಡುಪಿಯಲ್ಲಿ ಕಲಿಸ್ತಾರೆ, ಮತ್ತೆ ಫಿಲ್ಮ್ ಸಾಂಗ್ ಅಪ್ಪ ಕಲಿಸ್ತಾರೆ ಸರ್. ಓಕೆ ಓಕೆ. ಅಂದರೆ ಈ ಸಾಂಗ್ ತಗೊಂಡಿರೋದಕ್ಕೆ ಕಾರಣ? ನಂದು ಒನ್ ಆಫ್ ಮೈ ಫೇವ್ರೆಟ್ ಸಾಂಗು, ಮತ್ತು ಅಪ್ಪ ಹೇಳಿದ್ರು ಲೈಕ್ ಇದು ಒಳ್ಳೆ ಆಗುತ್ತೆ, ಎಸ್ ಪಿ ಬಿ ಸರ್ ಇದು ನನ್ನ ಫೇವ್ರೆಟ್ ಸಾಂಗು, ಸೊ ಇದೇ ಹಾಡಬೇಕು ಅಂತ. ಓಕೆ ಓಕೆ. ಅಂದರೆ ಚೆನ್ನಾಗಿತ್ತು, ಬಟ್ ಅಗೇನ್ ಇನ್ನೂ ಸ್ವಲ್ಪ ಹಿಡಿತ ಬೇಕು ಸ್ವರಗಳು. ಮೇನ್ಲಿ ಆ ಥರ ಆಲಾಪಗಳು ತಾನಗಳೆಲ್ಲ ಮಾಡಿದಾಗ, ಈ ಥರ ಸಾಂಗನ್ನು ಸಿಲೆಕ್ಟ್ ಮಾಡಿದಾಗ, ಇಫ್ ಯು ಆರ್ ನಾಟ್ ಹಿಟ್ಟಿಂಗ್ ದ ರೈಟ್ ನೋಟ್ಸ್ ಅಲ್ವಾ, ಸೊ ಸ್ವಲ್ಪ ಅದು ಹೇಳ್ದಂಗೆ ಅಥವಾ ಕೇಳುಗರಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ಬೇರೆ ಎಲ್ಲ ಚೆನ್ನಾಗಿತ್ತು. ಆ ರಾಗಗಳ ಒಂದು ಸೂಕ್ಷ್ಮ ಸ್ವರಗಳೇನಿದೆ, ಆ ಆಲಾಪಗಳಿದೆ, ಅದೆಲ್ಲ ಇನ್ನೂ ಸ್ವಲ್ಪ ಪರ್ಫೆಕ್ಟಾಗಿ ಬಂದರೆ, ಅಂದರೆ ಇನ್ನೂ ಕ್ಲಾಸಿಕಲಿ ತುಂಬ ಡೀಪಾಗಿ ಟ್ರೈನ್ ಆದವರು ಇದನ್ನು ಹಾಡ್ಬೋದು. ಆವಾಗ ಒಂದು ಸೆಮಿ ಕ್ಲಾಸಿಕಲ್ ಸಿಂಗರ್ ಅಥವಾ ಒಂದು ನಾರ್ಮಲ್ ಸಿಂಗರ್ ಹಾಡ್ತಾ ಇದ್ದಾರೆ ಅಂತ ಅನಿಸಲ್ಲ. ಈಗ ತುಂಬ ಕ್ಲಾಸಿಕಲಿ ಟ್ರೈನ್ ಆದಂಥವರು ಹಾಡಿದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಯು ಹವ್ ಡನ್ ಯುವರ್ ಬೆಸ್ಟ್. ಇನ್ನೂ ಸ್ವಲ್ಪ ಹಿಡಿತ ಬೇಕಿತ್ತು ಅನಿಸುತ್ತೆ, ಅಂದರೆ ಮೇಯ್ನ್ಲಿ ಇನ್ ದಟ್ ಸ್ವರಗಳು ಅದಿದಲ್ಲ, ಅಂದರೆ ಸ್ವರ ಸ್ಥಾನಗಳೆಲ್ಲ. ಓಕೆ, ಆಲ್ ದ ಬೆಸ್ಟ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಮಣಿಕಾಂತ್ ಸರ್. ಎಸ್, ನಾವು ರಿಯಲಿ ಐ ಆಮ್ ಎಕ್ಸೈಟೆಡ್ ಟು ಆಸ್ಕ್ ವಿತ್ ಅವರ್ ಟುಡೇಸ್ ಬ್ಯೂಟಿಫುಲ್ ಜಡ್ಜ್, ಅವರ್ ಹಿರಿಯರ್ ಆ್ಯಂಡ್ ಅವರ್ ಮಾರ್ಗದರ್ಶಕ ವಿ ಮನೋಹರ್ ಸರ್ ಜಿ. ಥ್ಯಾಂಕ್ ಯು ಮಿಸ್ಟರ್ ಮಂಜು, ಬಿಕಾಸ್ ಯು ಕಾಲ್ಡ್ ಮೀ ಬ್ಯೂಟಿಫುಲ್. ಥ್ಯಾಂಕ್ ಯು ಸರ್. ನೋಬಡಿ ಎವರ್ ಕಾಲ್ಡ್ ಲೈಕ್ ಮೀ ಲೈಕ್ ದ್ಯಾಟ್ ಬ್ಯೂಟಿಫುಲ್. ಓಕೆ, ಎವ್ರಿಬಡಿ ಗಾಡ್ ಬ್ಲೆಸ್ ಯು. ಧಾರಿಣಿ ನಮಸ್ತೆ ಸರ್. ನಮಸ್ತೆ. ಈ ಹಾಡಲ್ಲಿ ನಿನ್ನ ಪರಿಶ್ರಮ ಕಾಣ್ತಾ ಇದೆ, ತುಂಬ ಪ್ರಾಕ್ಟೀಸ್ ಮಾಡಿರೋದು ಗೊತ್ತಾಗ್ತಾ ಇದೆ. ಹಾಗೆ ಮಣಿಕಾಂತ್ ಸರ್ ಹೇಳಿದ ಹಾಗೇ ಸ್ವರಗಳ ಸ್ವರಸ್ಥಾನಗಳೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಮ್ಮ, ಒಳ್ಳೆ ಫ್ಯೂಚರ್ ಇದೆ. ಯಾರು ಮ್ಯೂಸಿಕ್ ಡೈರೆಕ್ಟರ್ ಇದಕ್ಕೆ? ಹಂಸಲೇಖ ಸರ್. ಹಬ್ಬ ಹಬ್ಬಜ ಬದುಕಿದೆ ನಿಜವಾಗ್ಲೂ. ಕರೆಕ್ಟು, ಸರಿಯಾಗಿ ಹೇಳಿದೆಯಾ? ಸರಿಯಾಗಿ ಹೇಳಿದ್ದಕ್ಕೆ ಮಂಜು ಅವರು ಮಾರ್ಕ್ ಕೊಡ್ತಾರೆ. ಓಕೆಮ್ಮ, ಗಾಡ್ ಬ್ಲೆಸ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಮನೋಹರ್ ಸರ್. ಇವಾಗ ನೀವು ಕುಂದಾಪುರ ಕನ್ನಡದಲ್ಲಿ ರಾಜಗೋಪಾಲ್ ಸರ್ ಹತ್ರ ಕೇಳಬೇಕು ಹೇಗಾಯಿತು ನಾನು ಪರ್ಫಾರ್ಮ್ ಮಾಡಿರುವಂಥ. ಫಸ್ಟ್ ಊಟ ಆಯ್ತಾ ಕೇಳಿ? ಊಟ ಊಟ ಆಯಿತು ಸರ್. ಕುಂದಾಪುರ ಕನ್ನಡದಲ್ಲಿ ಊಟ ಆಯಿತು ಸರ್ ಅಂದು ನಿಮ್ಮ ಕನ್ನಡ ಅಲ್ಲಿ ಅಲ್ಲಿ ಕುಂದಾಪುರ ಕನ್ನಡದಲ್ಲಿ ಕೇಳ್ತಾರೆ ಅಷ್ಟೇನಾ? ಹಾಂ, ಹಾಗೆ ಕೇಳೋದಾ? ಉಣ್ಕೊಂಡು ಬಂದ್ರಿ. ಹಾಂ, ನೀವು ಕುಂದಾಪುರ ಮೇನ್ ಕುಂದಾಪುರ ಅಲ್ವಾ? ಉಪ್ಪಿನಂಗಡಿ. ಉಪ್ಪಿನಂಗಡಿ ಕುಂದಾಪುರನ? ಅಲ್ಲ, ಅಪ್ಪನ ಮನೆ ಉಪ್ಪಿನಂಗಡಿ, ಅಲ್ಲೇ ಅಲ್ಲಿ ಅಪ್ಪನ ಜಾಬ್ ಕುಂದಾಪುರದ. ಸೊ ಅಲ್ಲ. ಹಾಂ, ಇವಾಗ ಇಲ್ಲಿ ಇರೋದು ಕುಂದಾಪುರ. ಕುಂದಾಪುರದಲ್ಲ? ಕುಂದಾಪುರ ಕನ್ನಡ ಬರೋದಿಲ್ವಾ? ಬರುತ್ತೆ ಬರುತ್ತೆ. ಬರುತ್ತಾ? ಹಾಂ, ಅಪ್ಪ ಕೇಳಿ ಹಂಗಾದ್ರೆ ಎಂತ ಕಾಂಬ ಸರ್? ಹೆಂಗ ಬತ್ತಿತ್ತು ಅನ್ಬೇಕಲ್ಲ. ಹಾಂ, ಬತ್ತಿತ್ತು ಬತ್ತಿತ್ತು ಬರುತ್ತೆ ಅಂತ ಹೆಂಗ್ ಬರುತ್ತೆ? ಅದು ಬರುತ್ತೆ ಅಲ್ಲ, ಅದು ಬತ್ತಿತ್ತು ಬತ್ತಿತ್ತು ಬತ್ತಿ ಅದು ಸಡನ್ ಚೇಂಜ್ ಮಾಡಕ್ ಸಡನ್ ಬತ್ತಿಲ್ಲ, ಸ್ವಲ್ಪ ಲೇಟಾಗಿ ಬತ್ತಿತ್ತು. ಹಾಂ, ಇವಾಗ ಕೇಳಿ ಸರ್, ಹೆಂಗಾಯ್ತು ಸರ್ ನಾನು ಹಾಡಿದ್ದು? ಅಣ್ಣ ಹಾಡಿದ್ದು ತುಂಬ ಲಾಯಕ್ ಆಯ್ತಾ?
ಎಂತ ಗೊತ್ತಿದೆ, ಇದು ಗಾನ ವಿದ್ಯೆ ಬಡಿ ಆಸನ, ನಿಂಗೆ ಕಠಿಣ ಇಲ್ಲ, ನೀನು ಚಂದ ಹಾಡ್ತಲ್ದ. ಇದು ಏನಂದರೆ ಜೋಕ ಪಾಟ್ ಮಣಿ ಸರ್ ಹೇಳಿದರು, ಇದಂದರೆ ಯುವ ಟ್ರೈನಿಂಗ್ ಅಂದರೆ ಚೇತನ್ ಆಚಾರ್ಯ, ಸಿ ಇಸ್ ಎ ವೆರಿ ಗುಡ್ ಟೀಚರ್, ಐ ನೋ ಸಿ ಇಸ್ ಎ ವೆರಿ ಗುಡ್ ಕ್ಲಾಸಿಕಲ್ ಸಿಂಗರ್ ಆಲ್ಸೋ, ಚೆನ್ನಾಗಿ ಹಾಡಿದ್ದೀರಾ. ಅದೇ ಅವ್ರು ಹೇಳಿದಾಗೆ ಆ ಫೈನ್ನೆಸ್ ಇದೆಯಲ್ಲ, ಬಟ್ ನನಗೆ ಆಲಾಪು ಆ ಟೈಮಲ್ಲಿ ಟ್ರ್ಯಾಕಲ್ಲಿ ಹಾಡಿದಲ್ವಾ, ಆ ಗ್ರೂವಲ್ಲಿ ಕುತ್ಕೊಳಿಸೋದು ಟೈಮಿಗೆ ಬರೋದು ಸ್ವಲ್ಪ ಕಷ್ಟ ಇದೆ, ನಾಟ್ ದ್ಯಾಟ್ ಈಸಿ. ತುಂಬ ಲೆಂತಿ ಆಲಾಪ್ ಇದೆಯಲ್ಲ, ಆಲಾಪ್ ತಾನ್, ಬಟ್ ಯುವರ್ ಟ್ರೈಡ್ ಯುವರ್ ಲೆವೆಲ್ ಬೆಸ್ಟ್. ಅದೇ ಹೇಳಿ, ಇನ್ನೂ ಸ್ವಲ್ಪ ಫೈನ್ನೆಸ್ ಇದ್ದರೆ ಇಟ್ ವುಡ್ ಆಡ್ ಮಚ್ ಬೆಟರ್, ಬಟ್ ಯು ಹವ್ ಡನ್ ಎ ವೆರಿ ಗುಡ್ ಜಾಬ್, ಐ ಆಮ್ ಪ್ರೌಡ್ ಆಫ್ ಯು. ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸರ್ ರಾಜಗೋಪಾಲ್ ಸರ್. ಆ್ಯಕ್ಚುಲಿ ಐ ವಾಂಟ್ ಟು ಲರ್ನ್ ಕುಂದಾಪುರ ಕನ್ನಡ, ದಟ್ಸ್ ವೈ ಐ ಆಸ್ಕ್ ಸರ್. ದ್ಯಾಟ್ ಇಸ್ ನಾಟ್ ಮೈ ಗ್ರೀಡ್, ದ್ಯಾಟ್ ಇಸ್ ಮೈ ನೀಡ್. ಓಕೆ, ಎಸ್, ಥ್ಯಾಂಕ್ ಯು. ಓವರ್ ಟು ಗುರುಜಿ. ಯಾ, ಟೆಲ್ ಮಿ ಮಂಜು, ಹೌ ಡು ಯು ಫೀಲ್ ಅಬೌಟ್ ಧಾರಿಣಿಸ್ ಪರ್ಫಾರ್ಮೆನ್ಸ್? ಓಕೆ, ಶಿ ಸ್ಯಾಂಗ್ ನೈಸ್ಲಿ, ಐ ಹರ್ಡ್ ದ್ಯಾಟ್ ಸಾಂಗ್. ವಿಚ್ ರಾಗ್ ಡಿಡ್ ಶಿ ಸಿಂಗ್? ಮೌನ ರಾಗ್. No, no, I'm not talking to you. What did you say? Sir, it's three agadalu ide. First one, Puriya Dhanashree. Amele Miyaki Malhar, mate Peelu agadalu ide. How did you feel, Mr. Manju ji? For me? Yeah. Yeah, I am listening that song. Yeah. Then I'm listening. Later, I liked it. Guruna, I think Manju is going for a English speaking class these days. Yeah, you're going for a course or something? No. Literally, we are talking at home, this only. This only? No, English only. Dad, mom and me. Nowadays, we are going abroad. That time, we should talk, no? Helicopter, not flight. So what does your mom and dad call you? What do they call you? Sometimes call me. How do they call you? Manj. Okay. Yes. Manj. Manji. Manji, not Manji. Manj. Okay. Okay. Good, actually. I think all the best for you all your abroad trips. Thank you. Okay. Actually, it's a good selection. ಈ ಹಾಡಿಗೆ ಹಂಸ್ಲೇಖ ಸರ್ಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ಈ ಫಿಲ್ಮ್ ಮ್ಯೂಸಿಕ್ಕಿಗೆ. ಇಟ್ಸ್ ಒನ್ ಆಫ್ ಹೀಸ್ ಬೆಸ್ಟ್ ಕಂಪೋಸಿಷನ್ಸ್ ಟು. ಆಮೇಲೆ ಈ ಹಾಡಿದ್ದು ಆ್ಯಕ್ಚುಲಿ ಇಟ್ಸ್ ಎ ಟಫ್ ಸಾಂಗ್, ನಾನು ಹೇಳೋದು ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಯು ಟ್ರೈಡ್ ಆ್ಯಕ್ಚುಲಿ. ಇನ್ ಲೆವೆಲ್ ತುಂಬ ಚೆನ್ನಾಗಿ ಆಡಿದೆಯಾ? ತುಂಬ ಚೆನ್ನಾಗಿ ಆಡಿದೆಯಾ? ನಾನು ಚೆನ್ನಾಗಿ ಯುವರ್ ಚೇತನಾ ಆಚಾರ್ಯ ಮ್ಯಾಮ್ ಡೆಫಿನೆಟಾಗಿ ಒಳ್ಳೆ ಟೀಚರು, ಐ ನೋ ಹಾಫ್ ಅ ಲಾಂಗ್. ನನಗೆ ತುಂಬ ಐ ಥಿಂಕ್ ನಮ್ಮ ಪಾಸ್ಟ್ 20 ಇಯರ್ಸಿಂದ ನನಗೆ ಹಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಒಂದು 4-5 ಸಾಂಗ್ ಹಾಡಿದ್ದಾರೆ ನನಗೆ ನನ್ನ ಕಂಪೋಸಿಷನಲ್ಲಿ. ಡನ್ ಎ ಡೀಸೆಂಟ್ ಜಾಬ್. ಒಂದು ಸ್ವಲ್ಪ ಇನ್ನ ಅಂದರೆ ಈ ಸಾಂಗಲ್ಲಿ ಪರ್ಫೆಕ್ಷನ್ ಸ್ವಲ್ಪ ಕಷ್ಟ ಅಂದರೆ ಬಿಕಾಸ್ ಇಟ್ಸ್ ಲಿಟಲ್ ಕಾಂಪ್ಲಿಕೇಟೆಡ್ ಆ್ಯಂಡ್ ಆ ಸ್ಪೀಡ್ಗೆ ಮ್ಯಾಚ್ ಆಗಬೇಕು, ಟ್ರ್ಯಾಕ್ ಜೊತೆ ಟೆಂಪೋ ಸಿಂಕ್ ಆಗಬೇಕು. ಡೆಫಿನೆಟಾಗಿ ಇಟ್ ಈಸ್ ಕಷ್ಟ ಇದೆ ಸ್ವಲ್ಪ. ಅಂದರೆ ಕ್ಲಾರಿಟಿ ಆಫ್ ನೋಟ್ಸ್ಗಿಂತ ನಾನು ಹೇಳೋದು ವಿಬ್ರೇಟೋ ಸ್ವಲ್ಪ ಕಂಟ್ರೋಲ್ ಇನ್ನೂ ಸ್ವಲ್ಪ, ಯಾಕಂದರೆ ಕಂಟ್ರೋಲ್ ಮಾಡಿದ್ರೆ ಬೆಟರ್ ಅನ್ನಿಸ್ತು. ದಟ್ಸ್ ವಾಟ್ ಐ ಫೆಲ್ಟ್. ಗುಡ್, ಪ್ರಿಟಿ ರೀಸೆಂಟ್, ಗುಡ್ ಸಿಂಗ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಧಾರಿಣಿ ಅವರೇ, ನೀವು ಮಾತಾಡಬೇಕು, ಇನ್ನೂ ಹೆಚ್ಚಾಗಿ ಮಾತಾಡಬೇಕು. ಧಾರಿಣಿಯವರು ನೀವು ಕೇವಲ ಧಾರಿಣಿಯವರಾಗಿರ್ಬಾರ್ದು, ನೀವು ಅಮೃತ ಧಾರಿಣಿ ಆಗಿರಬೇಕು. ಹೇಗಾಯಿತು ನಿಮಗೆ ಜಡ್ಜಸ್ಗಳ ಒಂದು ಕಮೆಂಟ್ಸ್ ಕೇಳಿ? ಖುಷಿಯಾಯಿತು, ತುಂಬ ಖುಷಿಯಾಯಿತು. ಅವ್ರು ಹೇಳೋದೆಲ್ಲ ಮಿಸ್ಟೇಕ್ಸನ್ನೆಲ್ಲ ಸರಿ ಮಾಡ್ಕೊಂಡು ನೆಕ್ಸ್ಟ್ ರೌಂಡಲ್ಲಿ ಒಳ್ಳೆ ಹಾಡ್ತೀವಿ. ನೀವು ಯಾವ ಕನ್ನಡದಲ್ಲಿ ಮಾತಾಡಿರೋದು ಇವಾಗ? ಸ್ವಲ್ಪ ಅಲ್ಲಿ ಮಿಕ್ಸ್ ಉಡುಪಿ ಮತ್ತು ಕುಂದಾಪುರ. ಉಡುಪಿ ಕುಂದಾಪುರ ಮಿಕ್ಸ್. ಹಾಂ, ಇವಾಗ ಬಸ್ ಫ್ರೀ ಅಲ್ಲ, ಹಂಗೆ ಆ ಕಡೆ ಕಡೆ ಮಿಕ್ಸ್. ಎಸ್, ಆಲ್ ದಿ ಬೆಸ್ಟ್ ಧಾರಿಣಿ ನೆಕ್ಸ್ಟ್ ರೌಂಡಿಗೆ. ಥ್ಯಾಂಕ್ ಯು ಸೋ ಮಚ್. ಮುಂದಿನ ಸ್ಪರ್ಧಿ ಈ ಒಂದು ವೇದಿಕೆಗೆ, ಪ್ಲೀಸ್ ವೆಲ್ಕಮ್ ಆನ್ ದ ಸ್ಟೇಜ್ ಮೇಘನಾ ನಾಚಪ್ಪ ಫ್ರಮ್ ಕೊಡಗು.
ಅಪರಾಧಿ ನಾನಲ್ಲ. ನೀವು ಈ ಗೀತೆಯನ್ನು ಸೆಲೆಕ್ಟ್ ಮಾಡಿದ್ದೀರಾ ಮತ್ತು ಕೇಳ್ತಾರೆ ಅವರು
ಬಟ್ ನೀವು ನಿಮ್ಮನ್ನ ನೋಡಿದಾಗ ಅಪರಾಧಿ ಅಂತ ಯಾರಾದರೂ ಹೇಳ್ತಾರ ನಿಮ್ಮನ್ನ ನೋಡಿದಾಗ? ನನಗೆ ವಿಮನವ್ರು ಸರ್, ಇವರನ್ನು ನೋಡಿದಾಗ ಒಂದು ಅಪರಾಧಿ ಥರ ಕಾಣ್ತಾರ? ಇಲ್ಲಿ ಇಬ್ರು ಇಬ್ಬರಲ್ಲಿ ಯಾರಾದರೂ ಅಪರಾಧಿ ಥರ ಕಾಣುವವ್ರು ಇದ್ದಾರಾ? ಮುಗ್ಧ ಮುಖಗಳು, ಒಂದು ಮುಗಿದ ಮುಖ, ಇನ್ನೊಂದು ಮುಗ್ದ ಮುಖ. ಮುಗಿದ ಎಪಿಸೋಡ್ ಮುಗಿದ ಮುಖ ಅಲ್ಲ, ನೀವು ತಕ್ಷಣ ಕೈ ಮುಗಿದ ಮುಖ ಅಂತ. ಕೈ ಮುಗಿದ ಮುಖ ನೋಡಿ, ಸುಂದರ ಮುಖ. ನಾನು ಹೇಳ್ಕೊಡ್ಬೇಕು ನಿಮಗೆ. ಹೌದು, ನೀವಿರೋದ್ರೆ ನನಗೊಂದು ಧೈರ್ಯ ಸರ್. ಹೌದು, ಯಾವತ್ತೂ ನನ್ನ ಕೈ ಬಿಡೋದಿಲ್ಲ. ಬೆನ್ನೆಲುಬು ಬೆನ್ನೆಲುಬು. ಹೌದು, ನೀವು ಕೊಡಗು ಸ್ಟೈಲಲ್ಲಿ ನಮ್ಮ ಮಣಿಕಂತ್ ಸರ್ ಹತ್ರ ತಮ್ಮ ಪರ್ಫಾರ್ಮೆನ್ಸ್ ಹೇಗೆ ಆಗಿದೆ ಕೊಡಗು ಭಾಷೆಯಲ್ಲಿ ಕೇಳಿ. ನಮಸ್ತೆ ಸರ್. ನಮಸ್ತೆ. ನಮಸ್ತೆ ಮೇಘನಾ. ಸರ್, ಹೇಗಿತ್ತು ನನ್ನ ಪರ್ಫಾರ್ಮೆನ್ಸ್? ಅದು ನಿಮ್ಮ ಕೊಡುವ ಭಾಷೆ ಅದೇನಾ? ನಾಡ ಪರ್ಫಾರ್ಮೆನ್ಸ್ ಎನ್ನೆ ಅಂತ. ಕೇಳಲಿಲ್ಲ ನನಗೆ. ಕೇಳಿಲ್ಲ. ನಾಡ ಪರ್ಫಾರ್ಮೆನ್ಸ್ ಎನ್ನೆ ಅಂತ. ನಾಡ ಪರ್ಫಾರ್ಮೆನ್ಸ್ ಎನ್ನೆ ಅಂತ ಅಂದ್ರೆ ಅದು ಟ್ರಾನ್ಸ್ಲೇಟ್ ಆಗಿದ್ರಿಂದ ನನಗೆ ಅರ್ಥ ಆಗ್ತದೆ. ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್, ಚೆನ್ನಾಗಿತ್ತು. ಥ್ಯಾಂಕ್ ಯು ಸರ್. ಕೆಲವೊಂದು ಕಡೆ ಶರಣದಲ್ಲಿ ಎಂಡಲ್ಲಿ ಶ್ರುತಿ ಸ್ವಲ್ಪ ಅಲ್ಲ, ತುಂಬಾ ಕಮ್ಮಿ ಇದ್ದಂಗಿತ್ತು. ಸೊ ಸಾಂಗ್ ಸೆಲೆಕ್ಷನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಮ್ಯೂಸಿಕ್ ಡೈರೆಕ್ಟರು ಸರ್, ಇದು ರಾಜ್ಕೋಟಿ ಅವರ ಕಂಪೋಸ್. ಎಲ್ಲ ಕಲ್ತ್ಕೊಂಡಿದ್ದೀರ? ಗೂಗಲ್ ಮಾಡಿದ್ರೆ? ಈಗ ಇಲ್ಲ ಸರ್, ಇದು ಹಾಡ್ ಕಲ್ ಬಿಫೋರ್ ಐ ಲರ್ನ್ ದ ಸಾಂಗ್ ಇಟ್ ಸೆಲ್ಫ್. ನನಗೆ ಇದು ಹಾಡ್ ಕೇಳುವಾಗ ಐ ವಾಸ್ ಲೈಕ್ ಯಾರ್ದು ಕಂಪೋಸಿಷನ್ ಅಂತ. ಯಾರು ಅದು ರಾಜ್ಕೋಟಿ ಅಂದ್ರೆ ಯಾರು ಹೇಳಿ? ಅವರು ಮ್ಯೂಸಿಕ್ ಕಂಪೋಸರ್ ಡ್ಯೂ. ಡ್ಯೂ, ಹೌದು. ಅವ್ರ ಸ್ಪೆಷಾಲಿಟಿ ಏನು, ಏನು ಅವ್ರ ಬ್ಯಾಕ್ ಗ್ರೌಂಡು ಗೊತ್ತಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಸುಮ್ಮನೆ. ಇಲ್ಲ, ಯಾರು ಕಂಪೋಸ್ ಮಾಡಿದ್ದು ಅಂತ ಇಲ್ಲ, ಜನರಿಗೆ ಗೊತ್ತಾಗಕ್ಕೆ, ಯಾಕೆಂದ್ರೆ ತುಂಬಾ ಜನರಿಗೆ ಗೊತ್ತಿಲ್ಲ. ನಾನು ಹೇಳೋದು ಬ್ಯಾಕ್ ಡ್ರಾಪ್ ಏನಂದ್ರೆ, ಬ್ಯಾಕ್ ಡ್ರಾಪ್ ಏನು, ಅವ್ರು ಎಲ್ಲಿಂದ ಬಂದಿದ್ದಾರೆ, ಮ್ಯೂಸಿಕಲ್ ಫ್ಯಾಮಿಲಿಯಿಂದ ಬಂದಿದ್ದ ಅಥವಾ ಕಷ್ಟಪಟ್ಟು ಏನೋ ಬೇರೆ ಥರ ಬಂದಿದ್ದ, ಅವ್ರ ಫ್ರೆಂಡ್ಸ ಹೆಂಗಾಗಿದ್ದು, ಅವರಿಬ್ರು ಸೇರಕ್ಕೆ ಕಾರಣ ಏನು, ಏನಾದರೂ ಗೊತ್ತಾ? ಇಲ್ಲ ಸರ್. ರಾಜ್ಕೋಟಿ ಅನ್ನೋದು ಇಬ್ಬರು ಮ್ಯೂಸಿಕ್ ಕಂಪೋಸರ್ಸ್ ಸಪ್ರೇಟ್, ಒಬ್ರಿಗೊಬ್ರು ರಿಲೇಷನ್ ಅಂತ ಇಲ್ಲ. ಬಟ್ ರಿಲೇಷನ್ ಒಂದಂದರೆ ಇಬ್ಬರ ತಂದೆಯರು ಇಬ್ಬರು ಫೇಮಸ್ ಮ್ಯೂಸಿಕ್ ಕಂಪೋಸರ್ಸ್. ಒಬ್ಬರು ಟಿ ವೆಂಕಟರಾಜು, ಟಿ ವಿ ರಾಜು ಅಂತಲೇ ಪಾಪ್ಯುಲರು, ರಾಜ್ ಅವರ ತಂದೆ ಹೆಸರು. ಕೋಟಿ ಅವ್ರ ತಂದೆ ಹೆಸರು ರಾಜೇಶ್ವರ ರಾವ್ ಅಂತ. ಐ ಥಿಂಕ್ ಈ ವಾಸ್ ವೆರಿ ವೆರಿ ಪಾಪ್ಯುಲರ್ ತೆಲುಗುವಲ್ಲಿ. ಯಾರು ಕೇಳಿದ್ರು ರಾಜಶೇಖರ್ ಗಾರು ಒಂದು ಈಸ್ ಲೆವೆಲ್ ಬೇರೆ, ಒಂದು ಬೇರೆ ಸೀನಿಯರ್, ವೆರಿ ಸೀನಿಯರ್ ಕಂಪೋಸರ್. ನಾನು ಚಿಕ್ಕವನಿರುವ ನೋಡಿದ ಭಾಗ್ಯ ಇದೆ ನನಗೆ, ಯಾಕಂದರೆ ಕಂಪೋಸಿಂಗ್ ಅಂತ ಫಸ್ಟ್ ನೋಡಿದ್ದು ನಾನು ರಾಜೇಶ್ವರ ರಾವ್ ಸಾಯಿ ಕಥಾ ಅಂತ. ನಮ್ಮ ನಾನು ವೈಟ್ ಫೀಲ್ಡ್ ಇದ್ದಾಗ ಸಾಯಿಬಾಬಾ ಅವ್ರ ಒಂದು ಕಂಪೋಸಿಂಗ್ ಮಾಡಿದ್ರು, ನಾನು ಅದಕ್ಕೆ ನೋಡೋಕ್ಕೆ ಅಂತ ಹೋಗಿದ್ದೆ, ಯಾಕಂದರೆ ಪಕ್ಕದ ಹಾಲಲ್ಲಿ ಮಾಡ್ತಾಯಿದ್ರು ಅಂತ ಗೊತ್ತಿತ್ತು ನನಗೆ. ಸೊ ನಾನು ಚಿಕ್ಕವನಿರುವಾಗ ಅವರನ್ನು ನೋಡಿದೆ. ರಾಜೇಶ್ವರ ರಾವ್ ಮಗ, ಇಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಮಕ್ಕಳು, ದೇ ಟೀಮ್ ಟುಗೆದರ್, ತುಂಬ ವರ್ಷ ಜೊತೆ ಇದ್ದರು. ಐ ಥಿಂಕ್ ಒಂದು 10 ವರ್ಷ ಜೊತೆ ಅವ್ರು ಸ್ಪಿಟ್ ಆದರು, ಇಬ್ಬರು ಬೇರೆ ಬೇರೆ ಮಾಡ್ತಾಯಿದ್ರು. ಅವ್ರ ರೆಕಾರ್ಡಿಂಗ್ಸ್ಗೆ ಹೋಗಿದ್ದೆ ನಾನು ಒಂದು ಟೈಮಲ್ಲಿ, ಅವರು ತುಂಬ ರೆಗ್ಯುಲರ್ ರೆಕಾರ್ಡಿಂಗ್ ನಡೀತಾ ಇತ್ತು. ನಾನು ಕೀಬೋರ್ಡ್ ಪ್ಲೇ ಮಾಡ್ತಾ ಇದ್ದಾಗ ಚೆನ್ನೈಯಲ್ಲಿ ಕ್ಯಾಶುವಲಿ ಹೋದಾಗ ಅವ್ರ ರೆಕಾರ್ಡಿಂಗ್ಸ್ಗೆ ನೋಡೋ ಭಾಗ್ಯನೂ ಸಿಕ್ಕಿತ್ತು ನನಗೆ. ಸೊ ಬೋತ್ ಆರ್ ಅಮೇಝಿಂಗ್ಲಿ ಟ್ಯಾಲೆಂಟೆಡ್ ಸನ್ ಆಫ್ ಮ್ಯೂಸಿಕ್ ಡೈರೆಕ್ಟರ್ಸ್. ಸಾರಿ ಡಿಸ್ಟರ್ಬ್ ಮಾಡಿ. ನೋಡಿ, ಇಷ್ಟೆಲ್ಲ ಒಂದು ಸ್ವಾರಸ್ಯವಾದ ವಿಷಯಗಳನ್ನು ಯಾರಿಗೂ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಥ್ಯಾಂಕ್ ಯು ಗುರು ಸರ್, ರಿಯಲಿ ಥ್ರೋಯಿಂಗ್ ಲೈಟು ಇವ್ರದ್ದು ಒಂದು ನಿಜವಾದ ಒಂದು ಲೆಗಸಿಗೆ, ರಿಯಲಿ ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಅದೇ, ಇದು ಯಾವ ರಾಗದಲ್ಲಿದೆ ಅಮ್ಮ? ಸರ್, ಇದು ಮಾಲ್ಕಾನ್ಸ್ ರಾಗದಲ್ಲಿದೆ. ಕರ್ನಾಟಕದಲ್ಲಿ ಹಿಂದೋಳ. ವೆರಿ ಗುಡ್. ಸೊ ಇಟ್ ವಾಸ್ ನೈಸ್. ಶ್ರುತಿಯಲ್ಲಿ ಅಂದರೆ ಶ್ರುತಿ ಬಂದು ತುಂಬ ಇಂಪಾರ್ಟೆಂಟ್, ಅದರಲ್ಲಿ ಗಮನ ಇರಲಿ ನೆಕ್ಸ್ಟ್ ಹಾಡಿದಾಗ. ಓಕೆ, ಆಲ್ ದ ಬೆಸ್ಟ್. ಥ್ಯಾಂಕ್ ಯು ಸರ್. ಗುರುಜಿ. ಎಸ್ ಮೇಘನಾ. ನಮಸ್ತೆ ಸರ್. ನನ್ನ ಲೆಕ್ಕದಲ್ಲಿ ಒನ್ ಆಫ್ ದ ಮೋಸ್ಟ್ ಪ್ರಾಮಿಸಿಂಗ್ ಸಿಂಗರ್ಸ್ ಅಂತ. ಥ್ಯಾಂಕ್ ಯು ಸೋ ಮಚ್. ಓಕೆ, ಇವತ್ತು ಸಿಂಗಿಂಗ್ ಆ್ಯಾವ್ರೇಜ್ ಓಕೆ, ಜಸ್ಟ್ ಓಕೆ. ಇದು ಮೂರು ಚರಣ ಇತ್ತು ಇದರಲ್ಲಿ? ಹೌದು ಸರ್, ಮೂರು ಚರಣ. ಸೆಕೆಂಡ್ ಚರಣ ಚೆನ್ನಾಗಿ ಬಂದಿತ್ತು ಸರ್, ಅದು ಚಿತ್ರಮ್ಮ ಹಾಡಿದ್ದು. ಹಾಂ, ಸೊ ನನಗೆ ಅದು ನನ್ನ ಫೇವ್ರೆಟ್ ಚರಣ. ಅಲ್ಲಲ್ಲ, ಚಿತ್ರಮ್ಮ ಹಾಡಿದ್ದಂತಲ್ಲ, ನಾನು ಹೇಳೋದು ಶ್ರುತಿ. ಗೊತ್ತಾಯ್ತು, ಅದು ಡಿಫ್ರೆನ್ಸ್ ಗೊತ್ತು. ಎಸ್ ಪಿ ಬಿ ಹಾಡಿದ್ದಾರೆ, ಚಿತ್ರಮ್ಮ ಹಾಡಿದ್ದಾರೆ. ನಾನು ಇದು ಬಿಟ್ಟು ಸಿಂಗಿಂಗ್ ಮೂರನೇ ಚರಣ ಬರುವಾಗಲೂ ಸ್ವಲ್ಪ ಶ್ರುತಿ ಟೋಟಲ್ ಅಂದರೆ ಕನ್ಸಿಸ್ಟೆಂಟ್ ಆಗಿ ಸ್ವಲ್ಪ ಕಮ್ಮಿ ಇದ್ದಂಗೆ ಇತ್ತು. ಸೊ ಅದು ಯೂಶುವಲ್ ಸ್ವಲ್ಪ ಕಾನ್ಸಂಟ್ರೇಷನ್ ಇನ್ನೂ ಜಾಸ್ತಿ ಮಾಡಬೇಕು ಅನಿಸ್ತು. ವೇರ್ ಎವ್ರಿಥಿಂಗ್ ಇಸ್ ಫೈನ್, ಯಾಕಂದ್ರೆ ಈ ವಾಟ್ ಎ ಗುಡ್ ವಾಯ್ಸ್, ಸ್ವಲ್ಪ ನೇಸಲಾಗಿ ಹಾಡ್ತಾ ಇದೆಯಾ ಏನಕ್ಕೂ ಗೊತ್ತಿಲ್ಲ. ಐ ಫೌಂಡ್ ಯು ಆರ್ ನಾಟ್ ಓಪನ್
ಕಾನ್ಫಿಡೆನ್ಸ್ ಕಮ್ಮಿ ಇದೆಯಾ ಗೊತ್ತಿಲ್ಲ ಯಾಕೆ ಸರ್ ಅವತ್ತು ವೆನ್ ಐ ಸ್ಯಾಂಗ್ ದಟ್ ಡೇ ಐ ಹ್ಯಾಡ್ ಕೋಲ್ಡ್ ಸ್ವಲ್ಪ ಓಕೆ ಯಾಕೆಂದರೆ ಒಂದು ದಿಸ್ ಇಸ್ ಎಸ್ ಪಿ ರೌಂಡ್ ಎಸ್ ಪಿ ರೌಂಡ್ ಅಂದರೆ ನನ್ನ ಲೆಕ್ಕದಲ್ಲಿ ಜಗತ್ತಲ್ಲಿ ನನ್ನ ಲೆಕ್ಕದಲ್ಲಿ ಒಂದು 15 crore ಒಂದು ಎಸ್ ಪಿ ಹುಟ್ಟಬಹುದು ಯಾಕೆಂದರೆ ಅವರಷ್ಟು ಟ್ಯಾಲೆಂಟೆಡ್ ನನ್ನ ಲೆಕ್ಕದಲ್ಲಿ ಹೀ ಈಸ್ ಬಾರ್ನ್ ಫಾರ್ ಫಿಲ್ಮ್ಸ್ ಅಂತ ಸಿನಿಮಾಕ್ಕೋಸ್ಕರನೇ ಹುಟ್ಟಿದವರು ಯಾಕೆಂದರೆ ಕಲೆ ಅನ್ನೋದು ಮಿಕ್ಸ್ ಅಂದರೆ ಒಬ್ಬರು ಹಾಡ್ತಾರೆ ಸಮ ಅಮೇಝಿಂಗ್ ಸಿಂಗರ್ಸ್ ಸಮ ಅಮೇಝಿಂಗ್ ಕಂಪೋಸರ್ಸ್ ಅದು ಒಂದು ಇನ್ನೊಂದು ಕೆಲವರು ಆಟಿಟ್ಯೂಡ್ ತುಂಬ ಚೆನ್ನಾಗಿ ಮಾಡ್ತಾರೆ ಕೆಲವರು ಧ್ವನಿ ಚೇಂಜ್ ಮಾಡ್ತಾರೆ ಕೆಲವರು ಮಿಮಿಕ್ರಿ ಮಾಡ್ತಾರೆ ಈ ಎಲ್ಲ ಸೇರಿ ಒಂದು ಎಸ್ ಪಿ ಆಗೋದು ಯಾಕೆಂದರೆ ಒಂದು ಕ್ಯಾರೆಕ್ಟ್ರಿಗೆ ಆ ಕ್ಯಾರೆಕ್ಟ್ರಿಗೆ ಏನು ಬೇಕು ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಶ್ರೀರಾಮಚಂದ್ರ ಆಗಲಿ ಆ ಕ್ಯಾರೆಕ್ಟ್ರಿಗೆ ಅವನಿಗೆ ಏನು ಬೇಕು ಆ ಪ್ಯಾಟರ್ನಲ್ಲೇ ತಿರುಗಿಸಿ ಆಮೇಲೆ ಯಾವುದು ತಾಳಿ ಕಟ್ಟೋ ಶೋಭೆ ವೇಳೆ ಅಂತ ಇದೆ ಟೋಟಲ್ ಮಿಮಿಕ್ರಿ ಸಾಂಗ್ ಅದು ಅದರ್ ದೆನ್ ಎಸ್ ಪಿ ನಾವು ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಯಾಕೆಂದರೆ ನಿಜವಾಗಿ ಹೇಳಬೇಕಂದ್ರೆ ಎಷ್ಟೋ ಮ್ಯೂಸಿಕ್ ಡೈರೆಕ್ಟರ್ಸ್ಗೆ ಲೈಫ್ ಕೊಟ್ಟಿದ್ದು ಎಸ್ ಪಿ ಯಾಕೆಂದರೆ ಆ್ಯಾವ್ರೇಜ್ ಸಿಂಗ್ ಕಂಪೋಸಿಷನ್ಸು ಎಸ್ ಪಿ ಹಾಡಿದ್ರೆ ತುಂಬ ಚೆನ್ನಾಗಿ ಕೇಳುತ್ತೆ ದಟ್ ಈಸ್ ದ ಸ್ಟ್ರೆಂತ್ ಆಫ್ ಎಸ್ ಪಿ ಯಾಕೆಂದರೆ ಆ ರೇಂಜ್ ಈಸ್ ಅಮೇಝಿಂಗ್ ಡಬ್ಬಿಂಗ್ ಆರ್ಟಿಸ್ಟ್ ನಿಮ್ಮೆಲ್ಲ ಹಳೆಯದು ನಮ್ಮ ಕಮಲಾಸನಿಗೆ ತೆಲುಗುಗೆ ರಜನಿಕಾಂತ್ ಅವರ ತೆಲುಗು ಚಿತ್ರಕ್ಕೆ ಅವರೇ ಡಬ್ ಮಾಡ್ತಾ ಇದ್ದಿದ್ದು ಗೊತ್ತಾಗ್ತಾ ಇರಲಿಲ್ಲ ಇತ್ತೀಚೆಗೆ ಇನ್ನೊಬ್ಬರು ಸಿಂಗರ್ ತೆಲುಗು ಡಬ್ ಮಾಡ್ತಾ ಇದ್ರು ರಜನಿಕಾಂತ್ಗೆ ಮನು ಅವರು ಈವನ್ ಹೀ ಈಸ್ ಅಮೇಝಿಂಗ್ಲಿ ಟ್ಯಾಲೆಂಟೆಡ್ ನಾನು ಹೇಳೋದು ಎಕ್ಸ್ಪ್ರೆಷನ್ ಒಬ್ಬ ಕಲಾವಿದನಿಗೆ ಏನು ಟ್ಯಾಲೆಂಟ್ ಇದೆಯಾ ಆ ಸಿಂಗರ್ಗೆ ಅದೇ ಟ್ಯಾಲೆಂಟ್ ಇದ್ದರೆ ಔಟ್ಪುಟ್ ಆ ಲೆವೆಲ್ ಬರುತ್ತೆ ನನ್ನ ಲೆಕ್ಕದಲ್ಲಿ ಇನ್ನು ಈ ಜನ್ರೇಷನಲ್ಲಿ ಆ ಸಿಂಗರ್ಸ್ ಯಾರು ಉಳಿದಿಲ್ಲ ನನ್ನ ಲೆಕ್ಕದಲ್ಲಿ ಯಾಕೆಂದರೆ ಯಾವುದು ಕೊಟ್ಟರು ಲೀಲಾಜಾಲವಾಗಿ ಯಾವ ಜಾನರ್ ಕೊಟ್ಟರು ನಿಮಗೆ ಹಿಂದೂಸ್ತಾನಿ ಆಗಲಿ ಸಂಗೀತ ಕಲಿಯೋದೆ ಹಿಂದೂಸ್ತಾನಿ ಆಗಲಿ ಕರ್ನಾಟಕ ಆಗಲಿ ವೆಸ್ಟರ್ನ್ ಆಗಲಿ ರೊಮ್ಯಾನ್ಸ್ ಆಗಲಿ ಪವರ್ಫುಲ್ ಸಾಂಗ್ ಆಗಲಿ ಎಲ್ಲದನ್ನು ಒಬ್ಬ ಸಿಂಗರ್ ಹಾಡೋದಂದರೆ ಇಟ್ ಈಸ್ ಓನ್ಲಿ ಎಸ್ ಪಿ ಆ್ಯಂಡ್ ಒನ್ ಥಿಂಗ್ ವಿ ಆರ್ ಆಲ್ ಪ್ರೌಡ್ ಆ್ಯಂಡ್ ವಿ ಹ್ಯಾವ್ ಟು ಸೆಲೆಬ್ರೇಟ್ ಇಸ್ ಲೈಫ್ ಆ್ಯಂಡ್ ನಾವೆಲ್ಲ ಐ ಥಿಂಕ್ ನಾವು ಪುಣ್ಯ ಮಾಡಿದ್ದೀವೋ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ತು ಭಾಗ್ಯ ಸಿಕ್ತು ನಾನು ಅವ್ರ ಜೊತೆ ಹಿಂಗೆ ಜಡ್ಜಾಗಿ ಕೂತಿದ್ದೆ ಅಟ್ಲೀಸ್ಟ್ ಒಂದು 6-7 ಎಪಿಸೋಡ್ ಅಲ್ಲಿ ಜೊತೆಗೆ ಜಡ್ಜ್ ಮಾಡೋಕೆ ಕೂತಿದ್ದೆ ರೆಕಾರ್ಡಿಂಗಲ್ಲಿ ಜೊತೆಗಿದ್ದೆ ಶೋ ಅಲ್ಲಿ ಜೊತೆಗೆ ಹಾಡ್ತಾ ಇದೆ ಸೊ ಇಟ್ಸ್ ರಿಯಲಿ ಹೇಳ್ತೀನಿ ನಾನು ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ ಅಂತ ಮಹಾನ್ ಕಲಾವಿದರ ಜೊತೆ ಆ ರೌಂಡ್ ಇವತ್ತು ಮಾಡಿದಾರೆ ಅಂದರೆ ಅದೇ ಖುಷಿ ಆಯಿತು ಥಿಂಕ್ ಕಂಗ್ರಾಟ್ಸ್ ಎವ್ರಿಬಡಿ ಥ್ಯಾಂಕ್ ಯು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರ ಆ ಒಂದು ಮತ್ತೆ ನೆನಪಿಸುವತ್ತ ಗುರುಜಿಯವರು ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಥ್ಯಾಂಕ್ ಯು ಗುರುಜಿ ಮುಂದೆ ವಿ ಮನೋಹರ್ ಸರ್ ಮೇಘನಾ ನಮಸ್ತೆ ಸರ್ ನಮಸ್ತೆ ಈ ಹಾಡು ತುಂಬ ಕಷ್ಟ ಇದೆ ಅಷ್ಟನ್ನು ನೀನು ಇಷ್ಟು ಒಂದು ಇಡೀ ಹಾಡನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಹಾಡಿದ ಒಂದು ಶ್ರಮಕ್ಕೆ ನಿನಗೆ ಅಭಿನಂದನೆಗಳು ಥ್ಯಾಂಕ್ ಯು ಸರ್ ಇದೇ ಥರ ಅಭ್ಯಾಸಗಳು ಚೆನ್ನಾಗಿ ಮಾಡಿ ಒಂದು ಒಳ್ಳೆಯ ಹೆಸರು ಮಾಡ್ಕಂದ ಥ್ಯಾಂಕ್ ಯು ಸರ್ ಮತ್ತು ನಿನ್ನ ಗಾಯನದ ಬಗ್ಗೆ ಗುರು ಸರು ಮಣಿಕಾಂತ್ ಕದ್ರಿ ಸರ್ ಎಲ್ಲ ಹೇಳಿದ್ದಾರೆ ನಾನೇನು ಹೆಚ್ಚಾಗಿ ಹೇಳೋದಿಲ್ಲ ನಿನ್ನ ಪರಿಶ್ರಮ ಚೆನ್ನಾಗಿದೆ ಈ ಹಾಡಲ್ಲಿ ಥ್ಯಾಂಕ್ ಯು ಸರ್ ಅಷ್ಟು ಹೇಳ್ತೀನಿ ನಿನಗೆ ಒಳ್ಳೆಯ ಫ್ಯೂಚರ್ ಇದೆ ಓಕೆ ಥ್ಯಾಂಕ್ ಯು ಸರ್ ಗಾಡ್ ಬ್ಲೆಸ್ ಯು ಥ್ಯಾಂಕ್ ಯು ಮನೋಹರ್ ಸರ್ ಇನ್ನು ಮುಂದೆ ರಾಜಗೋಪಾಲ್ ಸರ್ ಮೇಘನಾ ನಮಸ್ತೆ ಸರ್ ನಿಮ್ಮ ಪಾಟ್ ರುಂಬ ಚಾಯ್ ಥ್ಯಾಂಕ್ ಯು ಸರ್ ಕರೆಕ್ಟ್ ಅದು ಸೆಂಟೆನ್ಸ್ ಥ್ಯಾಂಕ್ ಯು ಅನ್ನು ನೀವು ಅದರಲ್ಲೇ ಹೇಳಿ ಕೊಡವದಲ್ಲಿ ಥ್ಯಾಂಕ್ ಯು ಚೆನ್ನಾಗಿತ್ತು ಬಟ್ ಏನಂದರೆ ಎಲ್ಲ ಡಿಟೇಲಿಂಗ್ ಎಲ್ಲ ಜಡ್ಜ್ಗಳು ಹೇಳಿದರು ಸಮ್ವೇರ್ ಇಟ್ ವಾಸ್ ಸೌಂಡಿಂಗ್ ನೇಸಲ್ ಅದು ಬರ್ತಾಯಿತ್ತು ಅದು ನೀವು ಹೇಳ್ದಂಗೆ ಏನೋ ಶೀತ ಆಗಿತ್ತು ಅಂತ ದಟ್ ಈಸ್ ನಾಟ್ ಎಕ್ಸ್ಕ್ಯೂಸ್ ಅದು ಬರಬಾರ್ದು ಆಮೇಲೆ ಮಿಡ್ಸ್ ಸೆಕೆಂಡ್ ಚರಣ ಚಿತ್ರ ಮ್ಯಾಮ್ ಹಾಡಿದ್ದು ಅದು ನನ್ನ ಫೇವ್ರೇಟ್ ಚರಣ ಅದು ಆಗಬಾರ್ದು ಯಾಕಂದರೆ ಸೊ ಓವರ್ಆಲ್ ಮಾಲ್ಕಂಸ್ರಾಗ ಹಾಡು ನೀಟಾಗಿ ಹಾಡಬೇಕು ಅವ್ರ ಚರಣ ಇವ್ರ ಚರಣ ಅದು ದಟ್ಸ್ ನಾಟ್ ಗುಡ್ ಆನ್ಸರ್ ಹೋಲ್ ಸಾಂಗ್ ಯು ಹ್ಯಾವ್ ಟು ಪರ್ಫಾರ್ಮ್ ಪರ್ಫೆಕ್ಟ್ಲಿ ಅದೊಂದು ನೆನಪಿಟ್ಕೊಳ್ಳಿ ಆಮೇಲೆ ಸರ್ಗಮ್ಸ್ ಹಾಗೆ ಸರ್ಗಮ್ ಫಸ್ಟ್ ಚರಣ ಸರ್ಗಮಸ್ ನೀಟಾಗಿ ಬರಲಿಲ್ಲ ಬಟ್ ಎಲ್ಲ ಕಡೆ ಧನಿಸಮ ಗಸ ಗಸ ಧನಿಸ ಗಸ ನಿಸನಿ ಆ ಪಾಟ್ ತುಂಬ ಮೂರು ಚಿಕಾರ್ಡನ್ನು ಚೆನ್ನಾಗಿ ಬರ್ತಾಯಿತ್ತು ಓವರ್ಆಲ್ ಒಂದೇ ಲೆಕ್ಕ ಇರಬೇಕು ಪರ್ಫಾರ್ಮೆನ್ಸ್ ಕೆಲವು ಕಡೆ ಗ್ಲಿಚಸ್ ಅದು ಬರಬಾರ್ದು ಬಿಕಾಸ್ ಯು ಆರ್ ಆಲ್ರೆಡಿ ಇನ್ ಫೈನಲ್ ರೌಂಡ್ಸ್ ಸೊ ಕೀಪ್ ಆಲ್ ದೀಸ್ ಥಿಂಗ್ಸ್ ಇನ್ ಯರ್ ಮೈಂಡ್ ಯೆಸ್ ಸರ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು
ಥ್ಯಾಂಕ್ ಯು ರಾಜಗೋಪಾಲ್ ಸರ್. ಎಸ್ ಸರ್, ಆಫ್ಟರ್ ದಿಸ್ ಕಮೆಂಟ್ ಹೌ ಡು ಯು ಫೀಲ್ ಅಬೌಟ್ ದಿಸ್ ಕಮೆಂಟ್ಸ್? ತುಂಬ ಖುಷಿ ಆಗ್ತಾ ಇದೆ, ಬಟ್ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ನೀವು ಖುಷಿಯಾದ ಕಾಣ್ತಾ ಇಲ್ಲ, ತುಂಬ ದುಃಖದಲ್ಲಿದ್ದಾಗಿದೆ. ಇಲ್ಲ ಖುಷಿ, ಸ್ವಲ್ಪ ನಗು ಇರಲಿ ನಿಮಗೆ, ನನಗೂ ನಗು ಚಂದ ಮುಖದಲ್ಲಿ. ಮಂಜು ಕನ್ನಡಕ್ಕೆ ತೆಗೆದು ನೋಡಿದ್ರೆ ನಗು ಕಾಣಬಹುದು. ಕಾಣ್ತಾ ಇಲ್ಲ ನಗು ಇವಾಗ ನೋಡಿ, ನಗು ಕಾಣ್ತಾ ಇದೆಯಲ್ಲ, ಕಾಣ್ತಾ ಇದೆ. ಅಲ್ಲ ಅವರಿಗೆಲ್ಲ ನಿಮಗೆ, ನನಗೆ ಕಾಣ್ತಾ ಇದೆ. ಹೌದಾ, ನೀವೆಲ್ಲ ಕನ್ನಡಕ್ಕೆ ಹಾಕಿ ಏನು ಕಾಣಿಸ್ಲಿಲ್ಲ ಅಂತ ನಾನು ಅನ್ಕೊಂಡೆ. ಇಲ್ಲ ಇಲ್ಲ ಕಾಣ್ತಾ ಇದೆ ನನಗೂ ನಿಮ್ಮ ಮುಖಕ್ಕೂ. ನಗು ನೋಡಿ, ನಂದು ಡಿಂಪಲ್ ಸರ್ ಕಾಣಿಸ್ತದೆ. ಡಿಂಪಲ್ ಅಲ್ಲ ಅದು, ಹೇಗಿದೆ ಅಂದ್ರೆ ಈ ಕಾಡಲ್ಲಿ ಒಂದು ಬಾವಿ ಬಾವಿ ಇಲ್ಲ, ಬರೀ ಪಿಂಪಲ್ ಕಾಣ್ತಾ ಇದೆ. ಐ ಆಮ್ ಆಕ್ಚುಲಿ ಐ ಆಮ್ ಸಿಂಪಲ್ ಪರ್ಸನ್, ಸೊ ದಟ್ ಡಿಂಪಲ್ ವಿಲ್ ನಾಟ್ ಫೈಂಡ್ ಔಟ್. ಎಸ್ ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್, ಆಲ್ ಜಡ್ಜಸ್ ಥ್ಯಾಂಕ್ ಯು ಸೋ ಮಚ್, ಆ್ಯಂಡ್ ಮೇಘನಾ ನಾಚಪ್ಪ ಫ್ರಮ್ ಕೊಡಗು, ಥ್ಯಾಂಕ್ ಯು ವೆರಿ ಮಚ್, ವಿಲ್ ಮೀಟ್ ಯು ಸೂನ್. ಥ್ಯಾಂಕ್ ಯು, ಥ್ಯಾಂಕ್ ಯು. ಈ ಒಂದು ಅದ್ಭುತವಾದಂಥ ವೇದಿಕೆಯಲ್ಲಿ ರಾಜ್ಯದ ಬೇರೆ ಬೇರೆ ಮೂಲೆಗಳಿಂದ ಅದೆಷ್ಟೋ ಸ್ಪರ್ಧಿಗಳು ಬಂದಿದ್ದಾರೆ, ತನ್ನ ಹಾಡಿನ ಮೂಲಕ ಅದ್ಭುತವಾದಂಥ ಪರ್ಫಾರ್ಮೆನ್ಸನ್ನು ಈ ಒಂದು ವೇದಿಕೆಯಲ್ಲಿ ನೀಡ್ತಾ ಇದ್ದಾರೆ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ರೌಂಡ್ಸ್ ಹಾಗೂ ಪುನೀತ್ ರಾಜ್ಕುಮಾರ್ ರೌಂಡ್ಸ್, ಎರಡು ಸುತ್ತುಗಳಲ್ಲಿ ಸ್ಪರ್ಧಿಗಳು ಬೇರೆ ಬೇರೆ ರೀತಿಯಲ್ಲಿ ಅದ್ಭುತವಾಗಿ ತನ್ನ ಸಂಗೀತದ ಚಾತುರ್ಪನ್ನ ನೀಡಿದ್ದಾರೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಫ್ಯಾಮಿಲಿ ಸ್ಟಾರ್, ಪವರ್ಡ್ ಬೈ ಸಂತೋಷ್ ರೈಸ್ ಮಿಲ್ಸ್ ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯಿಲ್ಡ್ ರೈಸ್ ಸಹ ಪ್ರಾಯೋಜಕರು.